ಹಾಯ್ ಎಲ್ರಿಗೂ ನಮಸ್ಕಾರ ಕಾಣಿ. ವೆಲ್ಕಮ್ ಬ್ಯಾಕ್ ಟು ನಾಗನಿಧಿ ಗೌಡ ಮಿನಿ ಬ್ಲಾಗ್. ಲಾಸ್ಟ್ ಟೈಮ್ ದೊಡ್ಡಪತ್ರೆ ಎಲೆ ಬಗ್ಗೆ ಹೇಳಿದ್ದೆ. ಈಗ ನಾನು ಒಂದೆಲಗದ ಎಲೆ ಅಂದರೆ ಬ್ರಾಹ್ಮಿ ಎಲೆ ಬಗ್ಗೆ ಹೇಳೋಣ ಅಂತ ಬಂದೆ. ಎಂತ ಅಂದರೆ ನಮ್ಮ ಹಿತ್ಲಲ್ಲಾಗಿತ್ತು, ನಾವೊಂದು ಜ್ಯೂಸ್ ಮಾಡುವ ಅಂತ ಹೇಳಿ ಕುಯ್ಕೊಂಡು ಬಂದೆ. ಇದರಿಂದ ಚಟ್ನಿ ಮತ್ತು ತಂಬಳಿ ಎಲ್ಲ ಮಾಡೋರು ಮಾಡಿದ್ರು, ನಾ ಜ್ಯೂಸ್ ಮಾಡುವ ಅಂತ ಅಂದ್ಕೊಂಡೆ. ಇದರಿಂದ ಒಳ್ಳೆ ಬೆನಿಫಿಟ್ಸ್ ಉಂಟು ಮಾರ್ರೆ. ಎಂತಂದರೆ ಈ ಸೊಪ್ಪನ್ನು ಖಾಲಿ ಹೊಟ್ಟೆಲಿ ತಿನ್ನೋದ್ರಿಂದ ನೆನಪಿನ ಶಕ್ತಿ ಜಾಸ್ತಿ ಆಗ್ತದೆ ಅಂತ ಹೇಳಿದ್ರು. ಅದಕ್ಕೆ ಚಿಕ್ಕ ಮಕ್ಕಳಿಗೆಲ್ಲ ಜಾಸ್ತಿ ಕೊಡ್ತಿರ್ತರು. ಇದನ್ನು ಆಹಾರದಲ್ಲಿ ಆಗಾಗ ತಗೊಳ್ಳೋದ್ರಿಂದವ ಮಧುಮೇಹ ಸಮಸ್ಯೆ, ಅಸ್ತಮ ಸಮಸ್ಯೆ ಎಲ್ಲ ಇದ್ದರೆ ಕಡಿಮೆ ಆಗ್ತದೆ ಅಂತ ಹೇಳಿದ್ರು. ಕಡೆಗೆ ಮತ್ತೊಂದೆಂತ ಅಂದರೆ ಇದನ್ನು ಪೇಸ್ಟ್ ಏನಾದ್ರು ಮಾಡಿಕೊಂಡು ತಲೆಗೆ ಹಚ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ನಿಮ್ಮ ಡ್ಯಾಂಡ್ರಫು, ಹೇರ್ ಫಾಲು ಎಂತ ಇದ್ದರೂ ಕಮ್ಮಿ ಆಗಿಬಿಡ್ತದೆ ಕಾಣಿ. ಮತ್ತು ಅದ್ರ ಎಲೆದು ರಸ ತೆಗೆದು ಜೇನುತುಪ್ಪ ಹಾಕ್ಕೊಂಡು ಕುಡಿದ್ರೆ ಕೆಮ್ಮೆ ಹಾರೋಗ್ತದೆ ಮಾರೇರೆ. ನಾನಂತೂ ಜ್ಯೂಸ್ ಮಾಡ್ತಿದ್ದೆ, ನೀವದು ಎಂತ ಮಾಡ್ತೀರಿ ಅಂತ ಯೋಚನೆ ಮಾಡಿ ನೋಡಿ. ಹಾಂ, ಯೋಚನೆ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಬೆಗೀಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಲೈಕ್ ಮಾಡಿ ಮಾರ್ರೆ. ಜ್ಯೂಸ್ ಅಂತೂ ಸಖತ್ತಾಗಿತ್ತು ಕಣಿ.